ನನ್ನ ಹೆಸರು ಶೈಲಜಾ ಲೋಕೇಶ್ ಗೌಡ. ಕನ್ನಡ ಶೀರ್ಷಿಕೆ ಬಂದು ನೋವುಂಡು ನಕ್ಕವರು. ನೋವುಂಡು ನಕ್ಕವರು. ಮಲೆನಾಡ ಮಡಿಲಲ್ಲಿ ಕುಗ್ರಾಮದ ಮೂಲೆಯಲ್ಲಿ ಇತ್ತೊಂದು ಸಂಸಾರ, ಬಡತನದ ಹಾಹಾಕಾರ. ಜನ್ಮ ಕೊಡಲು ಭಯವಿಲ್ಲ, ತಿನ್ನಲು ಅನ್ನವಿಲ್ಲ, ಮಕ್ಕಳಿರಲ್ಲವ ಮನೆ ತುಂಬ, ಗಾದೆ ಮಾತ ನಂಬಿ ಕೆಟ್ಟಿರಲ್ಲ. ಶಾಲೆಗೆ ಹೋಗಲು ಸಮಯವಿಲ್ಲ, ಹರಿದ ಬಟ್ಟೆಗೂ ಕೊರತೆಯಲ್ಲ, ಪುಸ್ತಕ ಬಳಪ ಪರರದು, ಕಾಲ್ನಡಿಗೆಗೆ ಚಪ್ಪಲಿಯೂ ಇಲ್ಲ. ದೂರ ದಿಗಂತದಲ್ಲಿ ಕೈ ಬೀಸಿ ಕರೆದ ಶಾಲೆಗೆ ನಡೆದು ನಿಟ್ಟಿಸಿರು ಬಿಟ್ಟೆನಲ್ಲ. ಪಾದಕ್ಕೆ ಚುಚ್ಚಿದ ಕಲ್ಲುಗಳ ನೆನೆದು ನನ್ನ ಅಕ್ಷಿಪಟ ನೆನೆಯಿತಲ್ಲ. ಉಪವಾಸ ವನವಾಸ, ಒಳಗೊಳಗೆ ಪರಿಹಾಸ, ಆಸೆ 3 ರೊಟ್ಟಿ 3, ಮುರುಕು ಮಾತ್ರ ನನ್ನ ವಶ. ದೀಪದೆದುರು ಕುಳಿತು ನಾನು ಪುಸ್ತಕವ ಮಗುಚಿ ಹಾಕಿ ಕೊನೆಯ ಪುಟವ ನೋಡಿದರೆ ನಾಳೆ ಬರೆಯಲು ಹಾಳೆಯೇ ಇಲ್ಲ. ದೂರದಲ್ಲೇ ಕುಳಿತುಕೊಂಡು ಹಳಸಿದನ್ನ ತಿನ್ನುವಾಗ ಘಮ್ ಅನ್ನೋ ಪರರ ಊಟ ನಾಸಿಕವ ಬಡಿಯಿತಲ್ಲ. ಕೇಳಲೇನೋ ನಾಚಿಕೆ, ಹೇಳಲೇನೋ ಅಂಜಿಕೆ, ಸಾಟಿ ಪದ್ಧತಿಯ ಮಾಡಲು ನನಗೆ ಯಾವ ಯೋಗ್ಯತೆಯೂ ಇಲ್ಲ. ಕೂಲಿ ನಾಲಿ ಮಾಡಿ ನನ್ನವ್ವ ನನ್ನ ಹಿಂದೆ ಬಂದು ಬೆನ್ನು ತಟ್ಟುವಳು ನನ್ನ ಅಂಕಪಟ್ಟಿಯ ನೋಡಿ. ಮಕ್ಕಳಿಲ್ಲಿ 100, ನನ್ನ ಅಂಕ ಮಾತ್ರ ಮೇಲು. ಕಣ್ಣ ನೀರ ಸುರಿಸಿದಳವಳು ಸಂತಸದ ಅಮಲಿನ. ಶೈಲಜಾ ಲೋಕೇಶ್ ಗೌಡ, ನಡೆದರು. ನವನವೀನ ಭಾವದ ಔಷಧಿ ಮನೆ ಮನೆಗಳನ್ನು ಸುಂದರವಾಗಿಸಿದೆ. ಪ್ರಕೃತಿಯ ಮಳೆಯಲ್ಲಿ ಹೊಸತನ ತುಂಬಿ ತುಳುಕಿದೆ. ಮರಗಿಡಗಳಲ್ಲಿ ಅರಳಿದೆ ಹಸಿರುತನ, ಅಪ್ಪಿಬನೋ ಸಂಭ್ರಮಿಸಿ ಖುಷಿ ಪಡುತ್ತಿದೆ. ಕರ್ಣವ ಹಿಂಪಾಲಿಸಿದೆ ಹಕ್ಕಿಗಳಿಂಚರ, ತಂಪಾಗಿ ಪ್ರಕಾಶಿಸಿದೆ ಬಾನಿನ ನೇಸರ. ಮೂಡಿದ ಯುಗಾದಿ ಉತ್ಸವದ ಹಂದರ, ದರೆಯಲ್ಲಿ ಉತ್ಸಾಹದಿ ಪಸರಿಸಿದೆ. ನವ ಸಂವತ್ಸರದಿಂದ ಗೃಹಕ್ಕೆ ಸಿಂಗಾರ, ಎಲ್ಲೆಲ್ಲೂ ತಳೆಯುವ ತೋರಣಗಳ ಚಿತ್ತಾರ. ಮನೆಯಂಗಳದಲ್ಲಿ ರಂಗವಲ್ಲಿಯ ಅಲಂಕಾರ, ಈ ಹಬ್ಬದ ಮೇಳೈಸಿ ಹರ್ಷಿಸುತ್ತಿದೆ. ಹೆಣ್ಣು ಗಂಡೆಂಬ ಭೇದವಿಲ್ಲದೆ ಬರೆದು, ಎಣ್ಣೆಯ ಸ್ನಾನದ ಓಕುಳಿಯಲ್ಲಿ ಕರೆದು, ಬೇವು ಬೆಲ್ಲದ ಮರ್ಮವಾರಿದು, ಬಂಧು ಬಳಗಕ್ಕೆಲ್ಲ ಸಾಮರಸ್ಯವ ಜೊತೆಯಾಗಿಸಿದೆ ಈ ಯುಗಾದಿ. ನಿನಗೆ ಈ ಸಂಭ್ರಮಕ್ಕೆ ಕಾರಣ, ಬಾಗಿಲಿಗೆ ಕಟ್ಟಲು ಹೂತಳಿದ ತೋರಣ, ಹೊಸ್ತಿಲ ರಂಗೋಲಿಗೆ ಬಣ್ಣಗಳ ಪೂರಣ, ಮಕ್ಕಳಿಗೆಲ್ಲ ಹೊಸ ಬಟ್ಟೆಯ ಧಾರಣ. ಸಿದ್ಧವಾಗಿದೆ ಕಾಯಿ ಹೋಳಿಗೆ ಪೂರಣ, ದೇವರಿಗೆ ಧೂಪ ನೈವೇದ್ಯದ ಅರ್ಪಣ. ಬೇವು ಬೆಲ್ಲ ಬೆರೆಸಿ ಸವಿಯೋಣ, ಸಂಜೆಯಾಗುತ್ತಲೇ ಚಂದಿರನ ಹುಡುಕೋಣ. ಗೊತ್ತಾಯ್ತು ನನಗೆ, ನಾ ಹೇಳಬೇಕಿಲ್ಲ ಉತ್ತರ, ಪ್ರಕೃತಿಗೆ ಮೆಲ್ಲಗೆ ಸೆಳೆದು ಹೇಳಿತು ಕಿವಿ ಹತ್ತಿರ. ಒಣಮರವು ತೋರಿಸಿ ಹೇಳುತ್ತಿದೆ ಚೈತ್ರದ ಸಡಗರ, ಹೊಸ ವರ್ಷಕ್ಕೆ ಚಿಗುರಿಸುತ್ತ ಎಲೆ ಹಸಿರ. ಉದುರಿದಂತೆ ಹಣ್ಣೆಲೆ ಒಗೆದು ಬಿಡು ಮನದ ಭಾರ, ಸಿಹಿ ಕಹಿಯಂತೆ ಜೀವನದ ಸಮಾನ ಸ್ವೀಕಾರ. ಕೊಟ್ಟು ಹೊನ್ನಾರ, ಬಿತ್ತು ಕೈ ತುಂಬ ಕಾಳು ಗೊಬ್ಬರ, ಅರಿತು ನಡೆ ಯುಗಾದಿ ಸಂಭ್ರಮದ ಸಾರ. ಧನ್ಯವಾದಗಳು. ಇಲ್ಲಿ ಸಂಪಿಗೆ ಅಳಿತೊಂದು ಹೊಸಿತನದ ಹೊಸ ಕಂಪಿನ ಸಂತಸ. ಮಾಮರದ ಮರೆಯಲ್ಲಿ ಕುಳಿತೊಂದು ಕೋಗಿಲೆ, ಹೊಸ ದಿನವ ಕಾಯುತ್ತ, ಹೊಸ ದಿನವ ಕಾಯುತ್ತ. ಎಲ್ಲೋ ಕಾಡಿನ ಮಧ್ಯೆ ಕಾದಿಹದು ಹಳದಿ ಹೂವಿನ ತೋರಣ, ಹಳದಿ ಹೂವಿನ ತೋರಣ. ತುಸು ಹುಡುಕಾಡುತ್ತೀಯವು ಹೊಸ ತೆಂಕಣ ಗಾಳಿಯ ಸುಳಿವಿಗೆ, ತುಸು ಹುಡುಕಾಡುತ್ತೀಯವು ಹೊಸ ತೆಂಕಣ ಗಾಳಿಯ ಸುಳಿವಿಗೆ. ಎಂದೋ ಎದ್ದು ಹೋದ ಮನಸ್ಸಿನ, ಎಂದೋ ಎದ್ದು ಹೋದ ಮನಸ್ಸಿನ ಹಸಿತನ ಎಂದು ಹುಸಿಯಾಗುತ್ತಿರಲು, ಎಂದು ಹುಸಿಯಾಗುತ್ತಿರಲು. ಸಾವಿರ ಚಕ್ರದ ಗಾಳಿಯ ನಡುವೆ ಹುಡುಕುತ್ತೀಯವು, ಸಾವಿರ ಚಕ್ರದ ಗಾಳಿಯ ನಡುವೆ ಹುಡುಕುತ್ತೀಯವು ಹೊಸ ಬಾಳಿನ ಹೊಸ ದಿನ. ಸತ್ಯದ ಬೇವಿಗೂ ಸುಳ್ಳಿನ ಬೆಲ್ಲಕ್ಕೂ, ಸತ್ಯದ ಬೇವಿಗೂ ಸುಳ್ಳಿನ ಬೆಲ್ಲಕ್ಕೂ ಸಂಬಂಧ ಬೆಳೆಸಲು ಹೊರಟಿರುವು, ಸಂಬಂಧ ಬೆಳೆಸಲು ಹೊರಟಿರುವು. ಕಡಲಿನ ಒಡಲಿನಲ್ಲಿ ಎಲ್ಲಾ ಕಲ್ಮಶವು ಬೆರೆತು, ಕಡಲಿನ ಒಡಲಿನಲ್ಲಿ ಎಲ್ಲಾ ಕಲ್ಮಶವು ಬೆರೆತು ಹೊಸ ಅಲೆಯು ಸೃಷ್ಟಿಯಾಗಿರುವುದು, ಹೊಸ ಅಲೆಯು ಸೃಷ್ಟಿಯಾಗಿರುವುದು. ಹಿಂದಿನ ಕಹಿಯ ನೆನಪನ್ನು ಮರೆತು, ಹಿಂದಿನ ಕಹಿಯ ನೆನಪನ್ನು ಮರೆತು ಹೊಸ ಬಾಳಿನ ಹೊಸ
ಹರುಷಕ್ಕೆ ದಾರಿ ತೋರಿದರು, ಹೊಸ ದಾರಿಯ ಹರುಷಕ್ಕೆ ದಾರಿ ತೋರಿದರು ನಮ್ಮ ಈ ಹೊಸ ವರುಷ. ಎಲ್ಲರ ಮನದಿ ಸರಿಚೇನಾಗಲಿ, ಎಲ್ಲರ ಮನದಿ ಸರಿಚೇನಾಗಲಿ ನಮ್ಮ ಈ ಸಂಭ್ರಮದ ಯುಗಾದಿ, ನಮ್ಮ ಈ ಸಂಭ್ರಮದ ಯುಗಾದಿ. ಮುಳುಗಡೆಯವರು, ನಾವು ಮುಳುಗಡೆಯವರು. ನಾ ಹಠ ಹತ್ತಿದಾಗಲೆಲ್ಲ ಕಾಣುತ್ತಿದ್ದು ನನ್ನ ಅಜ್ಜನ ಕೋಟು. ಮುರುಕಲ್ ಊಟದಲ್ಲಿ ನೇತಾಡುತ್ತಿತ್ತು. ಧೂಳಿಡಿದು ಕಳೆಗಟ್ಟಿದ ಕೋಟು, ನನ್ನಜ್ಜನಿಗೂ ಕೋಟೆಗೂ ಒಂದು ನಂಟು. ಕಪ್ಪನೆಯ ಬಣ್ಣ, ಹಲ್ಲಲ್ಲಿ ಹರಿದು ರಂಧ್ರ, ಗುಂಡಿಗಳು ಹರಿದು ಬದುಕಾಗಿತ್ತು ಛಿದ್ರ. ಅಕ್ಷರ ಜ್ಞಾನವಿಲ್ಲದ ನನ್ನಜ್ಜ ಹೇಮೆಯ ಹಿನ್ನೀರಿನ ಊರಿನ ವಾಸ. ಬೆಳಗ್ಗೆ ಆ ರಕ್ಷಕರು ಊರು ಖಾಲಿ ಮಾಡೆಂದು ತ್ರಾಸ. ನನ್ನಜ್ಜ ಹುಟ್ಟೂರ ಬಿಟ್ಟು ನೆಲೆಯೂರಲು ಜಾಗವ ಹರಸಿ ಹೊರಟರು. ಸಾಹೇಬರಿಗೆ ಕೇಳಿದರಂತೆ, ನನ್ನ ಮಕ್ಕಳ ಜೊತೆ ತಳ ಊರಲ್ಲಿ ಜಾಗ ನೀಡೆಂದು. ಮುಗಿದ್ದು ಊರು ಮಾತ್ರ ಅಲ್ಲ, ಬದುಕು. ಹೊಸ ಊರಿನಲ್ಲಿ ಕನಸುಗಳ ಕಟ್ಟಿ, ಅಂದು ತಂಗಳು ರೊಟ್ಟಿಯೇ ನನ್ನಜ್ಜನಿಗೆ ಗಟ್ಟಿ. ತರಗೆಲೆಯ ಗುಡಿಸಿ ಮನೆಯೊಂದ ಕಟ್ಟಿ, ನನ್ನಜ್ಜನು ಬೇಸಾಯ ಕೆಲಸದಲ್ಲಿ ಜಂಟಿ. ನನ್ನಜ್ಜನ ಹೃದಯ ಬೆವರ ಹನಿಯಿಂದ ಹರಳಿದ ಇಂದು ಈ ಹಟ್ಟಿ. ಬೆಂತಿದ್ದ ಬದುಕ ಬೆಂಕಿಯಲ್ಲಿ ತನ್ನನ್ನು ತಾ ಸುಟ್ಟು ಬೂದಿಯಾಗಿಸಿ ನಮಗೆಲ್ಲ ಭರವಸೆಯ ಬೆಳಕಾದವನು. ನಂಬಿಕೆಯ ಬಲವ, ಎದುರಿಸುವ ಛಲವ, ಜ್ಞಾನದ ಕಿಡಿಯ, ಸಹನೆಯ ಫಲವ ಬಿತ್ತಿ ಬೆಳೆಸಿದವನು ನನ್ನಜ್ಜ. ಅವಕಾಶಕ್ಕಾಗಿ ಧನ್ಯವಾದ. ಬತ್ತಿದ ಜನರ ಸೋಸಿ ಊರು ಕೇಳಿಯ ತೊರೆದು ಕಾಲ್ನಡಿಗೆಯ ಹಾಲು, ಕಾಲು ಹುಣ್ಣಿಮೆ ಬೆಳಕಲ್ಲಿ ಕಾಡೆಲ್ಲ ಹರಡು, ಬಿರಿದ ಹತ್ತಿ ಬೆಳದಿಂಗಳ ಗುರಿಯೆಲ್ಲ ಹರಡಿದ ಆ ದಿನ. ಎಲ್ಲಿ ಹೋದವು ಆ ದಿನಗಳು, ಮಡಿ ವಸ್ತ್ರ ತೊಟ್ಟು ನೆತ್ತಿಗೆ ಅರಳೆಣ್ಣೆ ಹಚ್ಚಿ, ಕಾಲ್ನಡಿಗೆಯಲ್ಲಿ ದೇವಳ ತಲುಪಿ, ರಥದ ಹಗ್ಗ ಎಳೆದು ರಾಜಬೀದಿಯಲ್ಲಿ ಸಂಭ್ರಮಿಸಿ, ಪಾನಕ ರಾಗಿಯಂಬಲಿ ಹುರುಳಿಕಾಳು ಸೇವಿಸಿದ ಕ್ಷಣಗಳು. ಎಲ್ಲಿ ಹೋದವು ಆ ದಿನಗಳು, ಯೌವನಿಕ ಯುವತಿಯರು ಜಳಕ ಮಾಡಿ ಕಟ್ಟಿದ ಎರಳಿದ್ದ ಜನವು ಲೆಕ್ಕಿಸದೆ ಅರಿವಾಣ ತುಂಬಿದ ಆರತಿ ಬೆಳಗುವ ಅನಂತ್ಯ ಬೆಳಕಲ್ಲಿ ಇಷ್ಟಗಳ ಬೇಡಿ ಅರಳಿ ಬೇವು ಸುತ್ತಿದ್ದ ಆ ದಿನಗಳು. ಎಲ್ಲಿ ಹೋದವು ಆ ದಿನಗಳು, ಅಂಕದ ಬಾಗಿಲು ದಾಟಿ ಊರು ಮುಂದಿನ ಜಲ್ಲಿಕಟ್ಟೆ ಮೇಲೆ ಮಡಿಕೆ ತುಂಬಿದ ನೀರು, ಹಾದಿ ಹೋಕರ ದಾಹ ತಣಿಸಿ ದಣಿವಾರಿಸಿ ಮುನ್ನಡಿ ಇಡುತ್ತಾ ಊರ ಜನತೆಗೆ ಒಳಿತಾಗಲೆಂದು ಅರಸುತ್ತಿದ್ದ ಆ ದಿನಗಳು. ಎಲ್ಲಿ ಹೋದವು ಆ ದಿನಗಳು, ಜಾನುವಾರುಗಳೊಡನೆ ಕಾಡಲೆಯುತ್ತ ಕೆರೆ ಕಟ್ಟೆ ನೀರು ಕುಡಿದು ಗೆಡ್ಡೆ ಗೆಣಸು ತಿಂದು ಮನೆ ಮತ್ತು ಔಷಧಿ ಬೇಲಿ ಬೆರಕೆ ಸೊಪ್ಪು ಮೆಣಸು ಬೆಳ್ಳುಳ್ಳಿ ಗೊಡ್ಗಾರ ಅಚ್ಚರಾಗಿ ಹಿಟ್ಟಿನ ಮುದ್ದೆ ಮಡಿಕೆ ಮಾಡು ಹೆಚ್ಚಿನ ಕೈ ಹೆಚ್ಚಿನ ಮನೆವಾಸದ ಆ ಸುಖದ ದಿನಗಳು. ಎಲ್ಲಿ ಹೋದವು ಆ ದಿನಗಳು. ಅವಕಾಶಕ್ಕಾಗಿ ಧನ್ಯವಾದ. ಸಾರೋಣ. ಬಂದಿದೆ ಮತ್ತೆ ಯುಗಾದಿ ಹೊಸ ಚಿಗುರನ್ನು ಹೊತ್ತು, ತಂದಿದೆ ಎಂದಿನಂತೆ ನವ ಚೈತನ್ಯವಾದ ಹೋಗಿತ್ತು. ಅದೇ ಭೂಮಿ, ಅದೇ ಗಗನ, ಸುಳಿಯುವ ಅದೇ ತಂಗಾಳಿ, ಎಲ್ಲರೆದೆಯ ಅಂಗಳದಲ್ಲಿ ಬಡಿದೆಚ್ಚರಿಸುವ ಮುಂಗೋಳಿ. ಪ್ರತಿಷ್ಠೆಗಾಗಿ ಹೋರಾಟ, ಬಲಿಷ್ಠ ಬಾಹುಬಲ, ಹಣದ ಬಲ, ಶಕ್ತಿ ಬಲ, ಅಣು ಬಾಂಬಿನ ಬಲ. ಹಸು ಮಕ್ಕಳ ಭವಿತವ್ಯಕ್ಕೆ ಸಿಗದಾಗಿದೆ ನೆಲ. ಸುರ ಸುಂದರ ನಗರಗಳೀಗ ಹೆಣ ಹರಡಿದ ಹೊಲ. ಮರೆತಿದೆ ಜಗ, ಕುಂದಿದೆ ಮೊಗ, ಕಳೆದಿದೆ ಸೊಗ. ವಸಂತಾಗಮನ ಗುಂಡಿನ ಗಾಳಿಗೆ ಮಂಕಾಯಿತು ಬೇಗ. ಸಿರಿ ಸಂಪದಗಳ ನುಂಗಿ ನೊಣೆದಿವೆ ಸಂತಸಗಳನ್ನೀಗ. ಪ್ರಸಿದ್ಧ ನಗರಗಳೆಲ್ಲ ಮುಸುಕಾಗಿ ಹೂಳಿಡುತ್ತಿವೆ. ಹಕ್ಕಿ ಪಕ್ಷಿಗಳ ಆವಾಸಗಳಿಗೆ ಧೂಳು ಮುಸುಕಿದೆ. ಹೂ ಅರಳುವ ಮರಗಿಡಗಳಲ್ಲಿ ಧೂಮ ಆವರಿಸಿದೆ. ನಕ್ಕು ನಲಿಯುವ ಮನಗಳೆಲ್ಲ ಮುರುಟಿ ಉಳಿತಿವೆ. ಬಹುಬೇಗ ಬರಬಹುದೇ ಕಳೆದ ಆ ಹೊಸ ವರುಷ. ಮರೆತು ನಗಲಾದೀತೆ ನಮ್ಮೊಳಗಿನ ವಿರಸ.
ಮರೆತ ಯುಗಾದಿ ಬರಲೆಂದು ಮತ್ತೆ ಹಾರೈಸೋಣವೆಲ್ಲಿ ಜಗದ ಜೀವಿಗಳಿಗೆ ಮಾನವೀಯತೆಯ ಸಾರೋಣ ಬಗ್ಗೆ ಅವಕಾಶಕ್ಕಾಗಿದೆ. ಶರಣೆಂಬೆ ಗುರುವಿಗೆ ಶರಣೆಂಬೆ ಸಂಗೀತ ಸರಸ್ವತಿಗೆ ಶರಣು ಶರಣೆಂಬೆ ಸಂಗೀತ ಸರಸ್ವತಿಗೆ ಶರಣು ಶರಣೆಂಬೆ ನಿಮ್ಮೆಲ್ಲರಿಗೆ ಶರಣು ಶರಣೆಂಬೆ ನಿಮ್ಮೆಲ್ಲರಿಗೆ. ನನ್ನ ಹೆಸರು ಚಹಾ ಅಂತ. ಚಹಾ ಕಾಫಿ ಪಕ್ಕ ಟೀ ಅಲ್ಲ, ಚಂದ್ರಶೇಖರ ಹಂಗಲ್ಲ. ಬಂದಲ್ಲ ಇವಾಗಿ ಬೇವು ಬೆಲ್ಲ, ಮಾವು ಬೇವು ತೋರಣ ಬಾಗಿಲಿಗೆ ಕಟ್ತೀರಲ್ಲ, ಮಾವಿನಕಾಯಿ ಚಿತ್ರಾನ್ನ ಹೋಳಿಗೆ ಊಟಕ್ಕೆ ಕರೆಯುತ್ತೀರಲ್ಲ. ಎಲ್ಲ ಕನ್ನಡ ಮನಸ್ಸುಗಳಿಗೆ ಚಾಂದ್ರಮಾನ ಯುಗಾದಿ ಹಬ್ಬದ ಶುಭಾಶಯಗಳು. ನಮ್ಮಷ್ಟಕ್ಕೆ ನಾವಿರೋಣ ಅಂದ್ರೆ ಜನ ಸುಮ್ಮನೆ ಇರಕ್ ಬಿಡಲ್ಲ. ಅವರು ಪ್ರಸ್ತುತ ಇರಾಕ್ ಅಟ್ಯಾಕ್ ಮಾಡಿದ್ರೆ ಸುಮ್ಮನೆ ಇರಲ್ಲ. 3 ದಿವಸ ಯಾರು ಬೆಳೆ ಬೆಳೆಸ್ಕೊತಾರೋ ಗೊತ್ತಿಲ್ಲ. ಗ್ಯಾಸ್ ಸ್ಟಾಪ್ ಆದ್ರೆ ಹಾಸನ, ಮೈಸೂರು, ಬೆಂಗಳೂರು ಮನೆಗಳಲ್ಲಿ ಬೆಳೆ ಬೆಳೆಯೋದು ಕಷ್ಟ. ನಮ್ಮ ಹಳ್ಳಿ ಕಡೆ ಓಣಿ ಒಬ್ಬೆಲಿ ಸೌದೆ ಸೊಪ್ಪು ಸಿಗ್ತವೆ. ಯುದ್ಧ ಮುಗಿಯೋ ತನಕ ಬೇಳೆ ಬೇಯಿಸ್ಕೊತಾರೆ. ಏನಂತೀವಿ? ಶೀರ್ಷಿಕೆ ಮನಸ್ಸಿಗಾದ ಬರೆ, ಲೇಖನಿಯಿಂದ ಬರೆ. ಹಗಲು ಟೈಮ್ ಪಾಸ್ ಆಗಿ ಬರೆಯುತ್ತೇನೆ, ರಾತ್ರಿ ನಿದ್ದೆ ಬರೆದಿದ್ದರೆ ನೈಟ್ ಬಿಟ್ಗಾಗಿ ಬರೆಯುತ್ತೇನೆ. ಧರ್ಮ ಸಂಪ್ರದಾಯ ಪ್ರಚಾರ ಆಚಾರ ವಿಚಾರಕ್ಕಾಗಿ ಬರೆಯುತ್ತೇನೆ. ಮೌಲ್ಯಗಳು ಕಣ್ಮರೆಯಾಗ್ತಿದೆ ಅಂತ ಬರೆಯುತ್ತೇನೆ. ಎಲ್ಲೆಡೆಯಲ್ಲಿ ಮೋಸ ವಂಚನೆ ಭ್ರಷ್ಟಾಚಾರವನ್ನು ಮಟ್ಟ ಹಾಕಲು ಬರೆಯುತ್ತೇನೆ. ಕೊಲೆ ಸುಲಿಗೆ ದೌರ್ಜನ್ಯ ತಾಂಡವಾಗ್ತಿದೆ, ಅದಕ್ಕಾಗಿ ಬರೆಯುತ್ತೇನೆ. ಬಡವ ದೀನ ದಲಿತರ ಶೋಷಣೆ ನಿಲ್ಲಲೆಂದು ಬರೆಯುತ್ತೇನೆ. ದುಷ್ಟ ರಾಜಕಾರಣಿಯ ಧುರೀಣರ ಅನ್ಯಾಯವನ್ನು ಖಂಡಿಸಲು ಬರೆಯುತ್ತೇನೆ. ಕೋಮು ಗಲಭೆಗಳ ಹಿಂದಿನವರ ಕೈವಾಡದಲ್ಲಿ ವರ್ತಿಕಲು ಬರೆಯುತ್ತೇನೆ. ಸಾಹಿತಿಗಳು ಶ್ರೀಸಾಮಾನ್ಯ ಓದಲೆಂದು ನಾನು ಬರೆಯುತ್ತೇನೆ. ಅವಕಾಶಕ್ಕಾಗಿ ಧನ್ಯವಾದಗಳು. ನನ್ನ ಪುಸ್ತಕದ ಶೀರ್ಷಿಕೆ ಕನ್ನಡ ಪುಸ್ತಕ ಮೇಳ. ಬಟ್ಟೆಯಲ್ಲ, ಹೊಸ ಉಚಿತದ ಸಾಮಾನುಗಳಲ್ಲ, ಜಂಗುಳಿ ಕೂಡಿ ತೊಡಗಿತ್ತಲ್ಲಿ ಕನ್ನಡ ಸುಪ್ರಭಾತ. ಏನೆಂದು ನೋಡಲು ಹೋದೆ, ಮೈ ರೋಮಾಂಚನಗೊಂಡೆ. ಕಣ್ಣಿಗೆ ಹಬ್ಬ ತಂದಿತ್ತು, ಮನಸ್ಸು ಉಲ್ಲಾಸಗೊಂಡಿತ್ತು. ಮೇಳ ನಡೆದಿತ್ತು, ಕನ್ನಡ ಪುಸ್ತಕ ಮೇಳ ನಡೆದಿತ್ತು. ನೆರೆದಿದ್ದ ಜನಕ್ಕೆ ಕನ್ನಡ ಪ್ರೇಮ ಹುಟ್ಟಿತ್ತು. ಭಾವ ಚಿಗುರಿ ಪುಸ್ತಕ ಭಂಡಾರ ಕಣ್ಣಿಗೆ ಮುಂದೆ ಇತ್ತು. ಪುಸ್ತಕದ ಸಂತೆಯಲ್ಲಿ ಮನಸ್ಸು ಕಳೆದು ಹೋಗಿತ್ತು. ಕನಸು ನನಸು ಪುಸ್ತಕದ ರಾಶಿಯು, ಎಲ್ಲಿ ನೋಡಿದಲ್ಲಿ ಕಾಣುವ ಸಾಹಿತಿಗಳ ಪುಸ್ತಕಗಳು. ಶೀರ್ಷಿಕೆಗಳ ನೋಡಿ ಮನ ಖರೀದಿಸು ಎನ್ನುತ್ತಿತ್ತು. ಕಾಸಿಲ್ಲದ ಕಾರಣ ಕಣ್ಣಿಗೆ ಅಷ್ಟೇ ಜ್ಞಾನ ತುಂಬಿಸುತ್ತಿತ್ತು. ನೋಡುವ ಎಲ್ಲ ಪುಸ್ತಕವನ್ನು ಕೊಳ್ಳುವ ಮನಸ್ಸಾಗುತ್ತಿತ್ತು. ಮುಖಪುಟ ನೋಡುವ ಬೆರಗು ಮೂಡಿಸಿ ಬಾ ಎನ್ನುತ್ತಿತ್ತು. ಅಲ್ಲಿಂದ ಹೋಗಲು ಮನಸ್ಸಾಗದೆ ಮನಸ್ಸು ಒದ್ದಾಡುತ್ತಿತ್ತು. ಕೈಯಲ್ಲಿ ಹಿಡಿದು ಅಕ್ಷರಗಳ ಅಂದವ ಸವಿಯುತ್ತಿತ್ತು. ಮಾಯೆಯ ಆ ಪುಸ್ತಕಗಳ ರಾಶಿಯಲ್ಲಿ ನನ್ನ ಮನ ಬರೆಸಿತ್ತು. ಕತೆ ಕವನಗಳ ಪುಸ್ತಕದ ಬಿಂದಿಗೆ ತುಂಬಿತ್ತು. ಡಂಗೂರ ಸಾಯಿತು ಕನ್ನಡ ಪುಸ್ತಕಗಳು. ಮೆರೆಸಿ ಕೀರ್ತಿ ಪತಾಕೆ ಅರಳಿಸಿತ್ತು ಪುಸ್ತಕಗಳು. ಧನ್ಯವಾದಗಳು. ಅವಕಾಶಗಳು. ಹರುಷದಲ್ಲಿ ಬರಲಿ ಯುಗಾದಿ. ವಸಂತ ಮಾಸದ ಹೊಸ ಚೈತ್ರದ ಚಿಗುರು ಹೂನಗೆಲ್ಲಿರುತ್ತಲೇ ಲತೆ ಬಳ್ಳಿಗಳು ವಯ್ಯಾರದಿ. ಹೊಸ ಕಲ್ಪನೆಯ ಕನಸುಗಳ ಹೊತ್ತು, ಹೊಸತನವ ಹೊತ್ತು ನಗುನಗುತ್ತ ಹರುಷದಲ್ಲಿ ಬರಲಿ ಯುಗಾದಿ. ನೀಲಾಕಾಶದ ಪಾನಂಗಳಲ್ಲಿ ಹೊಳೆವ ನಕ್ಷತ್ರಗಳ ನಡುವೆ ಬೆಳ್ಳಿ ರಥದ ಹಾಲ ಬೆಳಕಿನಲ್ಲಿ ಚಂದಿರನು ಮನಕ್ಕೆ ಮುದ ನೀಡುತ್ತಾ ಜ್ಞಾನ ದೀವಿಗೆಯ ಹೊಸ ಬೆಳಕ ಚೆಲ್ಲುತ್ತಾ ನಗು ನಗುತ್ತ ಹರುಷದಲ್ಲಿ ಬರಲಿ ಯುಗಾದಿ. ಬೇವು ಬೆಲ್ಲವ ಕುಟ್ಟಿ ಹದ ಮಾಡಿದಂತೆ, ಕಷ್ಟ ಸುಖದಲ್ಲಿ ನೊಂದ ಜೀವ ಹದವಾದಂತೆ, ಅನುಭವದ ಅನುಭಾವದಿ ಹೊಸತನವ ಹೊತ್ತು ಒಬ್ಬಟ್ಟಿನ ಹೂರಣದಂತೆ, ಸವಿಯಾದ ಸಿಹಿಯಾದ ಹೊಂಗನಸಿನ ಜೀವನಕ್ಕೆ ನವ ಚೇತನವ ಹೊತ್ತು ನಗು ನಗುತ್ತ ಹರುಷದಲ್ಲಿ ಬರಲಿ ಯುಗಾದಿ. ಮೇಲು ಕೀಳೆಂಬ ಭೇದವ ನುಡಿಸಿ ಬಡವ ಬಂದಿದರೆಲ್ಲ ಒಂದೇ ಎಂಬ ಭಾವನೆ, ಜಗದ ಜನರ ಮನದಲ್ಲಿ ಶಾಂತಿ ಮಂತ್ರವ ಜಪಿಸುತ್ತ ನಾವೆಲ್ಲ ಒಂದೇ ಎಂಬ ಭಾವ ಹೊತ್ತ ಹೊಸ ಕಲ್ಪನೆಯ ಹಾಡೊಂದ ಹಾಡುತ್ತಾ ನಗು ನಗುತ್ತ ಹರುಷದಲ್ಲಿ ಬರಲಿ ಯುಗಾದಿ. ನಾವೆಲ್ಲ ಒಂದೇ ಎಂಬ ಭಾವ ಹೊತ್ತು ಜಗದ ಜನರ ಮನದಲ್ಲಿ ಶಾಂತಿ ಮಂತ್ರವ ಜಪಿಸಿ ನಾವೆಲ್ಲ ಒಂದೇ ಭಾವ ಎಂಬ ಹೊತ್ತ ಹೊಸ ಕಲ್ಪನೆಯ ಹಾಡೊಂದ ಹಾಡುತ್ತಾ ನಗು ನಗುತ್ತ ಹರುಷದಲ್ಲಿ ಬರಲಿ ಯುಗಾದಿ. ಅವಕಾಶಕ್ಕಾಗಿ ಸೀರೆ. ಸೀರೆ ನೀರೆಗೆ ಮುಚ್ಚಲ್ಲ, ಸೀರೆಯ ಚೆಲುವು ಅಂದವೋ ಅಂದ. ಸೀರೆಯ ಮುಂದೆ ಉಡುಪಾವುದಿಲ್ಲ, ಲಕ್ಷಣ ಸೆಳೆತದ ಕಾಂತಿಯ. ಜೀನ್ಸ್ ಟಾಪು ಮಿಡಿ ಫ್ರಾಕ್ ಆಧುನಿಕ ತರುಣಿಯ ನಿತ್ಯ ದುಡುಕು. ಹಗಲಲ್ಲಿ ರಾತ್ರಿಯ ಉಡುಪಿನ ಓಟ, ರಾತ್ರಿಯಲ್ಲಿ ಹಗಲಿನ ಮಾಟ.
ಸೀರೆಯ ಸೊಬಗಿನ ನಾರಿಯ ತನುವಿನ ಅಂದವು ಸಾರದೆ ತೋರದದು. ಭಾರತ ಸಂಸ್ಕೃತಿ ಚೆಲುವಿಗೆ ವಿದೇಶಿ ಮಹಿಳೆಯ ಆಕರ್ಷ. ನಮ್ಮ ಯುವತಿಯರು ನಿತ್ಯ ವಿದೇಶಿ ಉಡುಗೆಯಲ್ಲಿ ವಿಕಾರ. ರೇಷ್ಮೆ ಅಂಚಿನ ಬಣ್ಣದ ಸೀರೆಗೆ ಮಲ್ಲಿಗೆ ಮುಡಿದ ನೀಲಜಲೆ, ಮೂಗುತಿ, ಕೈಬಳೆ, ಕಿವಿಯೋಲೆ, ಕುಂಕುಮ, ಅರಿಶಿನ ಚೆಲುವ ಕಡೆ. ಸೀರೆ ಇಟ್ಟು ಕಾಲಿನಲ್ಲಿ ನೆರಿಗೆಯನ್ನು ಚಿಮ್ಮಿಸುತ್ತಿದ್ದರೆ ನೋಡಲೂ ಚಂದ. ಸಾದಾ ಸೀರೆ, ಕಚ್ಚೆ ಸೀರೆ, ಮುಸುಕಿನ ಸೀರೆ, ಕೊಡಗಿನ ಸೀರೆ, ಮೈಸೂರು ರೇಷ್ಮೆ, ಇಳಕಲ್ ಸೀರೆ, ಸೆರಗಿನ ಸೀರೆ, ಬೆರಗಿನ ಸೀರೆ, ಸೀರೆ ನಾನಾ ಥರ ಅವಕಾಶಕ್ಕಾಗಿ ಇಂದು ಯುಗಾದಿ ಸಂಭ್ರಮಕ್ಕೆ ನಾವು ಬಂದೆ. ಇಲ್ಲಿ ನಾವೆಲ್ಲರೂ ಒಂದೇ, ನಮ್ಮ ಮನಸ್ಸುಗಳೆಲ್ಲ ಒಂದೇ. ಅಸಮಾನತೆಯ ಬೀಜ ಬಿತ್ತುವರು ಎಚ್ಚರದಿಂದ ನಾವೆಲ್ಲರೂ ಒಂದೇ, ನಮ್ಮ ಮನಸ್ಸುಗಳೆಲ್ಲ ಒಂದೇ. ಕುಡಿಯುವ ನೀರಿಗೂ ಸೇವಿಸುವ ಗಾಳಿಗೂ ಭೇದ ಭಾವವಿಲ್ಲ. ಬದುಕುವ ಭೂಮಿಗೂ ತಿನ್ನುವ ಅನ್ನಕ್ಕೂ ಮೇಲು ಕೀಳಿಲ್ಲ. ಈಗಿದ್ದರೂ ನಮ್ಮಲ್ಲಿ ತಾರತಮ್ಯವೇಕೆ? ಹುಟ್ಟಿ ಸಾಯುವ ಈ ನಶ್ವರ ದೇಹಕ್ಕೆ ಮಡಿ ಮೈಲಿಗೆ ಬೇಕೆ. ನಾವೆಲ್ಲರೂ ಒಂದೇ. ಅಸ್ಪೃಶ್ಯತೆಯ ವಸ್ತ್ರವ ಹಿಡಿದು ಮಾನವೀಯತೆಯ ಕೊಲ್ಲಬೇಕು. ಪ್ರೀತಿ, ಮಮತೆ, ನಂಬಿಕೆಗಳನ್ನು ಸುಟ್ಟು ಬೂದಿಯ ಮಾಡಬೇಕು. ಭರತಖಂಡದಲ್ಲಿ ಬದುಕುತ್ತಿರುವ ನಾವೆಲ್ಲರೂ ಒಂದೇ ಎಂಬುದನ್ನು ಮರೆಯದಿರಿ. ಭಾವೈಕ್ಯತೆಯ ಭಾವನೆಯಿಂದ ಭಾರತಾಂಬೆಗೆ ವಂದಿಸಿರಿ. ನಾವೆಲ್ಲರೂ ಒಂದೇ. ಜಾತಿ ಧರ್ಮಗಳ ಗೋಡೆ ಹೊಡೆದು ನಾವೆಲ್ಲರೂ ಮುಂದೆ ನುಗ್ಗೋಣ. ಸೋದರತ್ವದ ಅರಮನೆಯ ನಮ್ಮ ಹೃದಯಗಳಲ್ಲಿ ಕಟ್ಟೋಣ. ಮಾನವೀಯತೆಯ ಹಾದಿ ಹಿಡಿದು ಮಾನವರಾಗಿ ಬಾಳೋಣ. ಸುಂದರ ಬದುಕಿನ ಕವನಗಳ ನಮ್ಮ ಬಾಳ ಪುಟಗಳಲ್ಲಿ ಬರೆಯೋಣ. ತಿಂಗಳು ಒಂದೊಂದು ತಿಂಗಳಿಗೆ ಒಂದೊಂದು ಹಬ್ಬಗಳು. ಸಂಸ್ಕೃತಿ ಸಂಸ್ಕಾರವನ್ನು ಉಳಿಸಿ ಬೆಳೆಸಲು ಮಾಡುವೆವು ಹಬ್ಬಗಳನ್ನು. ವಸಂತ ನಾಗಮತಿ ಬರುವುದು ಯುಗಾದಿ ಹಬ್ಬವಿದು. ಮನೆಯ ತುಂಬ ಹಸಿರು ತೋರಣ ಚಂದವೆನಿಸುತ್ತಿತ್ತು ಹಬ್ಬದ ವಾತಾವರಣ. ಎಣ್ಣೆ, ಸೀಗೆ, ಬೇವು, ಬೆಲ್ಲ ಬದುಕಿನ ಅರ್ಥ ತಿಳಿಸುತ್ತವೆ ಎಲ್ಲ. ಕಷ್ಟ ಎಂಬುದು ಎಣ್ಣೆ ಜಿಡ್ಡಿನ ಹಾಗೆ, ಜಿಡ್ಡನ್ನು ತೆಗೆಯಲು ಬೇಕಂತೆ ಸೀಗೆ. ಬೇವನ್ನು ಹಾರಿಸಬಾರದು, ಬರೀ ಬೆಲ್ಲವನ್ನು ತಿನ್ನಬಾರದು. ಸಿಹಿ ಕಹಿ ಸಮನಾಗಿ ಇರಬೇಕು. ಕಷ್ಟ ಸುಖಗಳನ್ನು ಸ್ವೀಕರಿಸಬೇಕು. ವಿಧ ವಿಧವಾದ ಅಡುಗೆ, ಬಣ್ಣ ಬಣ್ಣದ ವಸ್ತ್ರಗಳ ತೊಡುಗೆ. ಯುಗವು ಹಾದಿಯು ಯಾವುದೂ ಬದಲಾಗಿಲ್ಲ. ಈ ಕಲಿಯುಗದಲ್ಲಿ ಬದಲಾಗಿದ್ದೇವೆ ನಾವೆಲ್ಲ. ದುಡ್ಡು ಕೊಟ್ಟು ತರುತ್ತಾರೆ ಹೋಳಿಗೆ, ಹಬ್ಬದ ಸಂಭ್ರಮವೇ ಇರುವುದಿಲ್ಲ ಮನೆಯೊಳಗೆ. ಸಂಸ್ಕೃತಿಯನ್ನು ಉಳಿಸಬೇಕು, ಸಂಸ್ಕಾರವನ್ನು ಬೆಳೆಸಬೇಕು. ಆಚಾರ ವಿಚಾರಗಳನ್ನು ಹೇಳಿ ಬೆಳೆಸಬೇಕು ಮಕ್ಕಳನ್ನು. ಇರುವುದನ್ನು ಕಳೆದುಕೊಳ್ಳಬಾರದು, ಇಲ್ಲದೆ ಇರುವುದನ್ನು ಹುಡುಕಬಾರದು. ಧನ್ಯವಾದ. ನಮ್ಮ ಮನೆಯಲ್ಲಿ ಯುಗಾದಿ ವರ್ಷವೂ ಹೊಸದಾಗಿ ಬರುವುದು ಯುಗಾದಿ ಬರುತ್ತಿದೆ. ನಮಗೆ ಸುಖ ಶಾಂತಿ ನೆಮ್ಮದಿಯನ್ನು ತರುತ್ತಿದೆ. ಹಬ್ಬದ ದಿನ ಬೇಗ ಎದ್ದು ಸ್ನಾನ ಮಾಡಿ ಮನೆ ಕ್ಲೀನ್ ಮಾಡುವುದು, ಮನೆಯ ಮುಂದೆ ನೀರು ಹಾಕಿ ಅಥವಾ ಸಗಣಿಯಿಂದ ಸಾರಿಸಿ ಬಣ್ಣ ಬಣ್ಣದ ರಂಗೋಲಿಯನ್ನು ಇಡುವುದು ನಮಗೆ ಖುಷಿಯನ್ನು ತಡೆಯಲು ತೋರಣವನ್ನು ಬೇವಿನ ಸೊಪ್ಪು, ಮಾವಿನ ಸೊಪ್ಪು, ಹೂವಿನಿಂದ ಅಲಂಕೃತವಾಗಿ ಮಾಡಿ ಎಲ್ಲರಿಗೂ ಹೊಸ ಬಟ್ಟೆಯನ್ನು ತರುವುದು. ಮನೆಯಲ್ಲಿ ದೇವರಿಗೆ ಅಲಂಕಾರ ಮಾಡಿ ಪೂಜೆ ಮಾಡಿ, ಪೂಜೆಗೆ ಬಾಳೆಹಣ್ಣು, ಎಲೆ ಅಡಿಕೆ, ಹೂವು, ಮಾವಿನಕಾಯಿ, ಒಬ್ಬಟ್ಟು, ಕೋಸಂಬರಿ, ಚಿತ್ರಾನ್ನ, ಪಲ್ಯ, ಸಾರು, ಉಪ್ಪಿನಕಾಯಿ ಎಲ್ಲವನ್ನೂ ದೇವರಿಗೆ ನೈವೇದ್ಯ ಮಾಡಿ ದೇವರೆಲ್ಲ ತಿಂದು ವರ್ಷದ ಸಿಹಿ ಕಹಿಯನ್ನು ಒಂದೇ ಸಮನಾಗಿ ಸ್ವೀಕರಿಸಿ ಸಾಯಂಕಾಲ ಚಂದ್ರ ದರ್ಶನ ಮಾಡಿ ದೇವಸ್ಥಾನಕ್ಕೆ ಹೋಗುವುದು. ಮನೆಯಲ್ಲಿ ದೊಡ್ಡವರಿಗೆ ಕಾಲಿಗೆ ನಮಸ್ಕಾರ ಮಾಡಿ ಆಶೀರ್ವಾದ ತೆಗೆದುಕೊಳ್ಳುವುದು. ಆ ದಿನ ನಮಗೆ ಸಡಗರ.
ಮೊದಲನೇ ವರ್ಷದ ಹಬ್ಬ ಮುಗಿಯ ಆದ ಮೇಲೆ ಪಂಚಾಂಗ ಇಡುವುದು, ಪಂಚಾಂಗ ಓದುವುದು, ಆಗದಿದ್ದವರು ದೇವಸ್ಥಾನಕ್ಕೆ ಹೋಗಿ ಕೇಳಬಹುದು. ವರ್ಷದ ಆಗು ಹೋಗುಗಳನ್ನು ಒಳ್ಳೆಯದು ಕೆಟ್ಟದ್ದು ಎಲ್ಲವನ್ನು ತಿಳಿದುಕೊಂಡು ಯಾವ ರಾಶಿಯವರು ಏನು ಮಾಡಬೇಕು. ಸಿವಿಲ್ ಇಂಜಿನಿಯರಿಂಗ್ ಫೈನಲ್ ಇಯರ್ ವಿದ್ಯಾರ್ಥಿ. ಕವನದ ಶೀರ್ಷಿಕೆ ನವಭರವಸೆಯ ಯುಗಾದಿ. ಕಾಲಚಕ್ರದ ಕರೆಯಲ್ಲಿ ಮೂಡಿದ ಹೊಸ ಪ್ರಭಾತದ ಹೆಸರು ಯುಗಾದಿ. ಹಳೆಯ ನೆನಪುಗಳ ನೆರಳ ತೊಳೆವ ಹೊಸ ಕನಸುಗಳ ಬೆಳಕಿನ ಯುಗಾದಿ. ಹಸಿರು ತೋರಣದ ಹಬ್ಬದ ಹನಿ ಮನದಂಗಳದಿ ಮುದ ಹರಡಿ ಯುಗಾದಿ ಉತ್ಸವದ ಸಡಗರವಿದು ಹೊಸ ಭರವಸೆಗಳ ಮುನ್ನುಡಿ. ಬೇವು ಬೆಲ್ಲದ ಸವಿಯನ್ನು ಬದುಕು ಸಿಹಿ ಕಹಿಯ ಪಾಠ ಹೇಳಿ ನೋವಿನ ನೆರಳಿನ ನಡುವೆ ಕೂಡ ನಗುತ್ತ ಬದುಕೆನ್ನುವ ಭಾವ ಮೂಡಿ. ಮಾವಿನ ಮೊಗ್ಗಿನ ಸುವಾಸನೆಯಲ್ಲಿ ವಸಂತದ ಮೃದುಗಾಳಿ ಬೀಸಿ ಕೋಗಿಲೆಯ ಮಧುರ ಗಾನದಲ್ಲಿ ಪ್ರಕೃತಿ ಜೀವನದ ಕಾವ್ಯ ಕಾಶಿ. ನಾಡ ನುಡಿಯ ಸಂಸ್ಕೃತಿಯಲ್ಲಿ ಹೊಸ ಯುಗದ ಬರವು ನೋಡಿ ಮನೆ ಮನೆಗಳಿಗೂ ಮಂಗಳ ತಂದು ಜನರ ಬದುಕು ಹಸನ ಮಾಡಿ. ಹೊಸ ವರ್ಷದ ಪ್ರಥಮ ಕ್ಷಣಕ್ಕೆ ಹೊಸ ಕನಸಿನ ಬೀಜ ಬಿತ್ತಿ ಕಹಿ ನೋವು ಸಿಹಿ ಸಂತೋಷ ಒಂದೇ ತಟ್ಟೆಯಲ್ಲಿ ಜಗಕ್ಕೆ ಹಿಡಿದಿ. ಗೋಡೆಯ ಲೇಪಿತ ಅಂಗಳದಲ್ಲಿ ರಂಗು ರಂಗಿನ ರಂಗವಲ್ಲಿ ಬೆಳೆಸಿ ಯುಗಾದಿ ಮೊದಲ ಅಭ್ಯಂಜನ ದೇಹ ಮನದ ಶುದ್ಧಿಯ ರಸಿ. ಬಂದಿದ ಯುಗಗಳ ಯುಗಾದಿ ಹೊಸ ಬದುಕಿಗೆ ಹರಸಿ ಹಾಡಿ ಅವಕಾಶಕ್ಕಾಗಿ. ಯುಗಾದಿ ಎಂದರೆ ಚಂದ್ರ ಸೌರ ಸಂವತ್ಸರದ ಮೊದಲ ದಿನ. ಉದಯವಾಗಲಿ ಬೆಳಕು ಬೆಳಗಲಿ ಸಂಭ್ರಮಿಸು ಶುಭ ದಿನ. ಚಿಗುರೊಡೆಯಲು ಹೊಂಗೆ ಮರ ತಣ್ಣಗಾಯಿತು ಈ ಜಗ, ಹೂ ಬಿಡಲು ಕಗ್ಗೆ ಮರ ಕೆಂಪಾಯಿತು ಮುತ್ತುಗ. ಅರಳಿ ಆಲದ ರೆಂಬೆ ಕೊಂಬೆಯಲ್ಲಿ ಗೋಣಿ ಬೇಲದ ಬೇರು ಬಿಳಿನಲ್ಲಿ ಕೇಕೆ ಹಾಕಿತು ಈ ಜಗ. ಬಿಸಿಲ ಬೇಗೆಯ ಚೈತ್ರ ಚಳಿಯಲ್ಲಿ ಹಳ್ಳ ಕೊಳ್ಳದ ಹನಿ ನೀರಲ್ಲಿ ಗುಟುರು ಹಾಕಿತು ಪ್ರಾಣಿ ಪಕ್ಷಿಯ ಭೂಜಗ. ಯುಗಾದಿ ಎಂದರೆ ಚಂದ್ರ ಸೌರ ಸಂವತ್ಸರದ ಮೊದಲ ದಿನ. ಉದಯವಾಗಲಿ ಬೆಳಕು ಬೆಳಗಲಿ ಸಂಭ್ರಮಿಸು ಶುಭ ದಿನ. ಪಶು ಪ್ರಾಣಿಗೆ ಎಣ್ಣೆ ಬಣ್ಣದ ಅಭ್ಯಂಜನ, ತಳಿರು ತೋರಣ ರಂಗು ರಂಗಿನ ರಂಗೋಲಿಯ ರಂಜನ. ಮಾಮರದಲ್ಲಿ ಮೆಲುದನಿಯಲ್ಲಿ ಚಿಲಿಪಿಲಿಯ ಗಾಯನ, ಭೂಸಿರಿಯಲಿ ಅಂಕುಡೊಂಕಲಿ ನಾಜನಾಗನ ನರ್ತನ. ಯುಗಾದಿ ಎಂದರೆ ಚಂದ್ರ ಸೌರ ಸಂವತ್ಸರದ ಮೊದಲ ದಿನ. ಉದಯವಾಗಲಿ ಬೆಳಕು ಬೆಳಗಲಿ ಸಂಭ್ರಮಿಸು ಶುಭ ದಿನ. ಹೊಸ ಬಟ್ಟೆಯ ಉಡುಗೆ ಬೇವು ಬೆಲ್ಲದ ಬೆಸುಗೆ, ಹೋಳಿಗೆ ಒಬ್ಬಟ್ಟಿನಡಿಗೆ ದೇವರಡಿಗೆ ಪೂಜೆ ಕೊಡುಗೆ. ಯುಗಾದಿ ಎಂದರೆ ಚಂದ್ರ ಸೌರ ಸಂವತ್ಸರದ ಮೊದಲ ದಿನ. ಉದಯವಾಗಲಿ ಬೆಳಕು ಬೆಳಗಲಿ ಸಂಭ್ರಮಿಸು ಶುಭ ದಿನ. ಕಿಚ್ಚು ಹಾರಲು ಆಗಸದೆಡೆಗೆ ಹೊನ್ನಾರ ನೇಗಿಲು ಭೂವಡಲೊಳಗೆ, ಹಬ್ಬವನ್ನುಂಡು ತಣ್ಣಗೆ ಇರಲು ಮೋಜು ಜೂಜು ಕಟ್ಟೆಯ ಮೇಲೆ. ಮಾಲು ಪಾರ್ಕು ಸುತ್ತುವರು ನಲಿವಿನ ಚಿಣ್ಣರು ಚೆಲುವೆಯರು, ಎಲ್ಲರೂ ಬನ್ನಿ ಯುಗಾದಿಗೆ ಸಂಭ್ರಮ ಸಡಗರ ಸರ್ವರಿಗೆ. ಯುಗಾದಿ ಎಂದರೆ ಚಂದ್ರ ಸೌರ ಸಂವತ್ಸರದ ಮೊದಲ ದಿನ. ಉದಯವಾಗಲಿ ಬೆಳಕು ಬೆಳಗಲಿ ಸಂಭ್ರಮಿಸು ಶುಭ ದಿನ. ಥ್ಯಾಂಕ್ ಯು. ಎದೆಯಲ್ಲೇನೋ ಗೆಲುವು, ಸ್ವರಲಯವು ಸೇರಿದಾಗ ಮೂಡಿತೊಂದು ಮಧುರ ರಾಗ. ಚೈತ್ರ ಮಾಸ ಹೊಮ್ಮುವಾಗ ಚಂದ್ರ ತಾರೆ ನಗುವು ಜಗದಿ ಶುಭಕ್ಕೆ ಚಿಗುರ ಹೊದಿಕೆ. ಚಂದ್ರ ತಾರೆ ನಗುವು ಜಗದಿ ಶುಭಕ್ಕೆ ಚಿಗುರ ಹೊದಿಕೆ. ಬಿರಿದ ಸುಮವು ನಗುವ ತೆರದಿ ಅನುರಾಗದ ಪಲ್ಲವಿ, ಒಲಿದ ಭಾವವೆಲ್ಲ ನೆರೆದು ನಿಂತು ಸಿಹಿ ಕಹಿಯ ಖಾದ್ಯವು. ಬಿರಿದ ಸುಮವು ನಗುವ ತೆರದಿ ಅನುರಾಗದ ಪಲ್ಲವಿ, ಒಲಿದ ಭಾವವೆಲ್ಲ ನೆರೆದು ನಿಂತು ಸಿಹಿ ಕಹಿಯ ಖಾದ್ಯವು. ಕರುಳ ಕಾವ್ಯ ಕಣ್ಣ ಭಾಷೆ ಬೇಕೆ ಮಿಗಿಲು ಗದಿಯು, ಒಲವಿ ನೋಕಳಿ ಜೊತೆಯಲ್ಲಿದ್ದರೆ ಬದುಕಲೆಂತಹ ಹಿತವು. ತುಟಿ ಎಂಚಿನ ಕಿರುನಗೆಯಲ್ಲಿ ಮುಂಗಾರಿನ ಕಮಲು, ಮಳೆಯುಂದ ಭೂರಮೆಯೊಳು ಹಸಿರುಕ್ಕಿದೆ ಮುಗಿಲೆಲ್ಲವೂ ಕಳೆಯು. ಮಳೆಯುಂದ ಭೂರಮೆಯೊಳು ಹಸಿರುಕ್ಕಿದೆ ಮುಗಿಲೊಳೆಲ್ಲ ಕಳೆಯು. ಕೋಟಿ ತಾರೆ ನಡುವೆ ಹೊಳೆವ ಚಂದ್ರ ಅದೇನು ಕಳೆಯು.
ಕೋಟಿ ತಾರೆ ನಡುವೆ ಹೊಳೆವ ಚಂದ್ರದೇನು ಕಳೆಯು, ಅಂಬರದಿ ಸುಳಿವ ಗಾಳಿಯು ಎದೆಯಲೇನು ಗೆಲುವು, ಅಂಬರದಿ ಸುಳಿವ ಗಾಳಿಯು ಎದೆಯಲದೇನೋ ಗೆಲುವು. ಅವಕಾಶಕ್ಕಾಗಿ ಧನ್ಯವಾದಗಳು. ಕಳೆದ ಬೆಳೆಗೆ ತುಂತುರು ಮಳೆಯ ಸಿಂಚನ, ಗಿಡಮರಗಳ ಚಿಗುರು ಸೆಳೆಯುತ್ತಿದೆ ಕಣ್ಮನ, ಪ್ರಕೃತಿ ಬೆಳಗುಗೊಳಿಸಿದೆ ಪ್ರಕೃತಿ ಪ್ರಿಯರ ಮನ. ಹಳೆನೀರು ಹೊಸ ಚಿಗುರಿನಿಂದ ಸಂಭ್ರಮ ಮತ್ತು ಮತ್ತೆ ಬಂತು ವಿವಾದ. ಚಳಿಗಾಲಕ್ಕೆ ಬೆರಿದ ಚರ್ಮಕ್ಕೆ ಅಭ್ಯಂತರ ಸ್ನಾನ ಇರುವುದು ನವಚೇತನ. ತ್ವಚೆಗೆ ಬೆರುಗು, ಆಹಾ ಕಣ್ಣಿಗೂ ತಂಪು. ಹೊಸ ವಸ್ತ್ರಧಾರಣೆ, ಸಿಹಿ ಭಕ್ಷ್ಯಗಳಿಂದ ಹಬ್ಬದ ಚರಣೆ, ಅಂದು ಹೊಸ ಪಂಚಾಂಗದ ಪಾಲನೆ. ಇದುವೇ ಹಿಂದೂಗಳ ಹೊಸ ವರ್ಷದ ಆಚರಣೆ. ಬೇವು ಬೆಲ್ಲದ ಸೇವನೆ ಕಷ್ಟ ಸುಖಗಳ ಸಮಾನವಾಗಿ ಸ್ವೀಕರಿಸುವ ಸಂದೇಶ ಹೊತ್ತು ಮತ್ತೆ ಬಂತು ನನ್ನೆಯ ಯುಗಾದಿ. ಅವಕಾಶಕ್ಕಾಗಿ ಧನ್ಯವಾದ. ಅವಳಿಗೆ ಚಿನ್ನದ ಚಿಂತೆ, ನನಗೆ ಪೆಟ್ರೋಲ್. ನನ್ನವಳಿಗೆ ಗಡತ್ತು ನಿದ್ದೆ, ನನಗೆ ದುಗುಡ ಸುದ್ದಿ. ಇರಾನ್, ಇಸ್ರೇಲ್, ಅಮೆರಿಕ ದೇಶಗಳ ಕದನ, ಬಾಂಬ್ ಸುರಿಮಳೆಯ ಸದ್ದು, ದಿನನಿತ್ಯದ ವಾರ್ ಗಿತ್ತಿಯರ ಧಾರಾವಾಹಿ ನೋಡಿ ಮಡದಿ ಕಣ್ತುಂಬಿ ಮಲಗಿದ್ದಾಳೆ. ನನಗೆ ತಡೆಯಲಾಗದೆ ಕಿರಿತಂಬಿಸಿ ಕೇಳಿದೆ, ಮಧ್ಯಪ್ರಾಚ್ಯದ ಯುದ್ಧದ ಪರಿಣಾಮ ಗೊತ್ತೇನೆ? ಮದ್ಯದ ವಾಸನೆ. ಆ ಕಡೆ ತಿರುಗಿ ಮಲಗಿ, ಗಬ್ಬನಾಥ, ವಿಶ್ವನಾಥ, ಮುಂಕೂರು ಮಿತ್ರರು ದೇವರ ನೆನೆದವರು. ನನ್ನ ಆಕೆ ಪತ್ರಿಕೆ ಓದುವವಲ್ಲ, ಅವಳದೇ ಓದಿನ ನಡುವೆ ಟಿವಿ ದಾಲ್ಮಾಯಿ ಓದುತ್ತಾಳೆ. ನೋಡ್ರಿ, ಅದೆಂತ ಕೆಟ್ಟ ಸೊಸೆ, ಅತ್ತೆಯ ಮನೆಯಿಂದ ಆಚೆಗೆ ಹಾಕಿದ್ದಾಳೆ ತಾಟಗಿತ್ತಿ. ಈಗೇನು ನಾನು ಆಚೆಗೆ ಹೋಗಲೇ? ಬೆಳಿಗ್ಗೆ ದೋಸೆ ಹೊಡೆಯಲು ಒಳ್ಳೆಯೇ ಇಲ್ಲ, ಒಳ್ಳೆ ಸಮಯ ನೋಡಿ ಬೇಡಿಕೆ ಇಡುತ್ತಾಳೆ. ಅಲ್ಲಿ ಯುದ್ಧ ನಡೆದರೆ ಇಲ್ಲಿ ಬೆಲೆ ಏರಿಕೆ. ನನಗೆ ನಾಳೆಗೆ ಗಾಡಿಗೆ ಪೆಟ್ರೋಲ್ ಚಿಂತೆ. ಚಿನ್ನದ ಬೆಲೆ ಗಗನಕ್ಕೆ ಏನಿದೆ, ಅವಳ ಸರ ಸೆಳಗಿದೆಯಂತೆ. ಅದನ್ನು ಉಳಿಸಿ ಗಟ್ಟಿಗೆ ಮಾಡಿಸಿಕೊಡಿ ಎಂದು ನಿತ್ಯವೂ ಬಿಡಿಸುತ್ತಿದ್ದಾಳೆ. ಯುದ್ಧ ಮುಗಿಲಿ ತಡಿಲಿ ಚಿನ್ನ, ಯುದ್ಧ ಮುಗಿಲಿ ತಡಿ ಚಿನ್ನ ಎನ್ನುತ್ತಿದ್ದೇನೆ. ಅಡಿಗೆ ಗ್ಯಾಸ್ ಬೆಲೆ ಹೇಗಿದೆ, ಕೊಟ್ಟು ಬಿಡಿ. ನೋಬಲ್ ಪ್ರೈಸ್ ತರ್ತೀನಿ. ಎಲ್ಲರಿಗೂ ನಮಸ್ಕಾರ. ಅದನ್ನ ಒಪ್ಪಿಕೊಳ್ತಾರೋ ತಿರಸ್ಕರಿಸ್ತಾರೋ ಅದು ಅವರಿಗೆ ಬಿಟ್ಟಿದ್ದು. ಅದರಿಂದ ಯಾರು ದಯಮಾಡಿ ಬೇಸರಿಸಬೇಡಿ. ಬಹುಮಾನ ಇದು ಮಾನದಂಡವಲ್ಲ, ಯಾವುದೇ ಮಾನದಂಡವಲ್ಲ. ಬಹುಮಾನ ಬಂದವರಷ್ಟೇ ಒಳ್ಳೆಯ ಕವಿತೆಗಳನ್ನು ಬರೆದಿದ್ದಾರೆ ಅನ್ನೋ ಭಾವನೆಯನ್ನು ದಯಮಾಡಿ ಯಾರು ಅನ್ಕೋಬೇಡಿ. ಹಾಗೆ ನನ್ನದೊಂದು ಕವಿತೆಯನ್ನ ಕಾವ್ಯ ಕಟ್ಟುವುದೆಂದರೆ ಎನ್ನುವ ಒಂದು ಕವಿತೆಯನ್ನ ಹೇಳ್ತಾ ನನ್ನ ಕರಗಿ ಮನೆ ಸುರಿಸಿದಂತೆ ನವಮಾಸ ಎದುರೆಡಗಿನ ನೋವೆಲ್ಲ ಕರಗಿ ಕಂಬನಿಯಾಗಿ ಹರಿದಂತೆ. ಕಾವ್ಯ ಕಟ್ಟುವುದೆಂದರೆ ಭೋರ್ಗರೆಯುವ ಕಡಲ ಅಲೆ ದಡ ಕಪ್ಪಳಿಸಿ ಶಾಂತವಾದಂತೆ, ಅಮಾವಾಸ್ಯೆ ಕಳೆದ ಚಂದಿರನಂತೆ, ಕಡಲ ಕಡೆದು ಪಡೆದ ಅಮೃತದಂತೆ. ಕಾವ್ಯ ಕಟ್ಟುವುದೆಂದರೆ ಭೂಮಿಯೊಳಗಲ್ಲಿ ಬೀಜ ಒಡೆದು ಬಿಸಿಲೊಡೆದಂತೆ, ಚಿಗುರು ಪಲ್ಲವಿಸಿದಂತೆ, ಮೊಗ್ಗು ಬಿರಿದು ಹೂವರಳಿದಂತೆ. ಕಾವ್ಯ ಕಟ್ಟುವುದೆಂದರೆ ಶಿಲೆಯ ಶಿಲ್ಪವಾಗಿಸಿದಂತೆ, ಈ ಕಡಿಲೆಯ ಹಾದು ಹಳ್ಳ ಕೊಳ್ಳಗಳ ದಾಟಿ ನದಿ ಕಡಲೊಡಲ ಸೇರಿದಂತೆ. ಕಾವ್ಯ ಕಟ್ಟುವುದೆಂದರೆ ಒಲೆಯ ಮೇಲಿಟ್ಟ ಹಾಲು ಕಮ್ಮಗೆ ಕಾದು ಕೆನೆಗಟ್ಟಿದಂತೆ, ಹೆಪ್ಪಿಟ್ಟ ಹಾಲು ಸದ್ದಿಲ್ಲದೆ ಮೊಸರಾದಂತೆ. ಕಾವ್ಯ ಕಟ್ಟುವುದೆಂದರೆ ಬಂಧನದ ನವಮಿತದಂತೆ, ಹದವಾಗಿ ಕಾದ ಬೆಣ್ಣೆ ಘಮ್ಮೆನ್ನುವ ತುಪ್ಪವಾದಂತೆ. ಕಾವ್ಯ ಕಟ್ಟುವುದೆಂದರೆ ತಪಗೈದಂತೆ, ಭಗೀರಥ ಗಂಗೆಯನ್ನು ಧರೆಗಿಳಿಸಿದಂತೆ. ಕಾವ್ಯ ಕಟ್ಟುವುದೆಂದರೆ ಕಡಲಾಳದ ಚಿಪ್ಪಿನಲ್ಲಿ ಸ್ವಾತಿ ಮಳೆಹನಿಯೊಂದು ಮುತ್ತಾದಂತೆ. ಕಾವ್ಯ ಕಟ್ಟುವುದೆಂದರೆ ತಮ್ಮನ್ನು ನೋಡಿಸಿದ ಹಣತೆಯ ಬೆಳಕಿನಂತೆ, ನಲುಗಿ ಕಪ್ಪು ರಸ ನೀಡಿದಂತೆ. ಕಾವ್ಯ ಕಟ್ಟುವುದೆಂದರೆ ಪಂಚಲದಲ್ಲಿಟ್ಟ ಹಕ್ಕಿ ರೆಕ್ಕೆ ಬಿಚ್ಚಿ ಪಟಪಟನೆ ಮುಗಿಲೆತ್ತ
ಹಾರಿದಂತೆ. ಕಾವ್ಯ ಕಟ್ಟುವುದೆಂದರೆ ಬಿಕ್ಕಿ ಬಿಕ್ಕಿ ಅಂತ ಮಗು ತಾಯಿಯ ಮಡಿಲಿಗೊಳಗೆ ನಿರುಮ್ಮಳವಾದಂತೆ. ಕಾವ್ಯ ಕಟ್ಟುವುದೆಂದರೆ ಪದ ಪದಗಳ ಹೊಸೆದು ಜೀವ ಭಾವಗಳ ಬೆಸೆದ ಸುಂದರ ಹೆಣೆಯಂತೆ, ಭಾವ ರಸಗಂಗೆಯಂತೆ, ಭಾವ ರಸಗಂಗೆಯಂತೆ. ಧನ್ಯವಾದ.